family business. ದಾದಾ ನೀವು ಮೇಕಪ್ಗೆ ಇದುವರೆಗೂ ಎಷ್ಟು ದುಡ್ಡು ಖರ್ಚು ಮಾಡಿರ್ತೀರಾ? ಗೊತ್ತಿಲ್ಲ ಕಣ, ನಾನು ಅದೆಲ್ಲ ಲೆಕ್ಕ ಇಟ್ಟಿಲ್ಲ. ಸದ್ಯ ನೀವು ಲೆಕ್ಕ ಇಟ್ಟಿದ್ದಿರೋದೇ ಒಳ್ಳೇದಾಯ್ತು. ಈಗೇನಾದ್ರೂ ನೀವು ಆ ಲೆಕ್ಕ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿರೋದು. ಅಂದ್ರೆ ಏನ್ ಮಾತಿನಂತ, ನನ್ ಮೇಕಪ್ ಐಟಮ್ಸ್ಗೆ ನಾನು ಅಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡ್ತೀನಿ ಅಂತ ನಾನು? ಮಂಜು, ಈಗ ನಾವ್ ಸೇರಿ ಒಂದು ಬಿಸ್ನೆಸ್ ಪ್ಲಾನ್ ಮಾಡ್ಬೇಕು ಅಂತ ತಾನೆ, ಮೊದ್ಲು ಅದ್ರ ಬಗ್ಗೆ ಯೋಚನೆ ಮಾಡೋಣ. ಅಯ್ಯೋ, ಎಳೆದಾಗಿದ್ದಾಗ್ಲೇ ಆಗದೆ ಇದ್ದು ಇನ್ ಬಲ್ತೊಂದ್ಮೇಲೆ ಏನಾಗತ್ತೆ ಅಂದ್ರೆ? ನೀನ್ ಪೋಲ್ ಪೋಲಿಯಾಗೆಲ್ಲ ಮಾತಾಡ್ಬೇಡ ಕಣ. ಅಯ್ಯೋ, ಪೋಲಿ ಅಲ್ಲ ಸುನು, ನಾವು ಮೊದ್ಲಿಂದ ನಮ್ ತಲೆಗೆ ಅಷ್ಟೊಂದು ಕೆಲಸ ಕೊಟ್ಟಿಲ್ವಲ್ಲ, ಈಗ ಸಡನ್ ಆಗಿ ಅಷ್ಟೊಂದು ಪ್ರೆಷರ್ ಹಾಕಿದ್ರೆ ಪಾಪ ಅದು ತಾನೇ ಏನ್ ಮಾಡತ್ತೆ ಅಂದೆ. ಕಂದ, ಅದಕ್ಕೆ ಗಿಡವಾಗಿ ಬಗ್ಗೆದ್ದು ಮರವಾಗಿ ಬಗ್ಗಿತ್ತೆ ಅನ್ನೋ ಗಾದೆ ಹೇಳ್ಬೇಕು. ಯೋ ಸರಿ ಸರಿ, ಈಗ ತಲೆ ಬಗ್ಗೆ ಯೋಚನೆ ಬಿಟ್ಟು ಹೊಟ್ಟೆ ಬಗ್ಗೆ ಯೋಚನೆ ಮಾಡೋಣ. ಅಂದ್ರೆ ಆಗ್ಲಿಂದ ಯೋಚನೆ ಮಾಡಿ ಮಾಡಿ ನನ್ ಮುಖ ಎಲ್ಲ ಡಲ್ಲ ಹೋಗಿದೆ, ಹಸ್ವಾಗ್ತಿದೆ ಅನ್ಸುತ್ತೆ. ಹೌದೌದು, ನಮಗೂ ಹಸ್ವಾಗ್ತಿದೆ. ತಲೆ ಖಾಲಿ ಇದ್ದಾಗ ಹೊಟ್ಟೆನು ಖಾಲಿ ಆಗತ್ತೆ. ಅಂದ್ರೆ ಹೊಟ್ಟೆ ಖಾಲಿ ಇದ್ದಾಗ ತಲೆಗೆ ಐಡಿಯಾಸ್ ಬರಲ್ಲ ಅಂತೆ. ಬನ್ನಿ ಬನ್ನಿ, ಎಲ್ಲರೂ ಎಲ್ಲರೂ ತಿನ್ನೋಣ. ಸೂರ್ಯ ಮುಳುಗ್ತಾ ಬಂತು, ಆದ್ರೆ ನಮ್ ತಲೆ ಬೆಳಗ್ಲಿಲ್ವೇ? ಹೌದು, ಏನ್ ಬೆಳಗ್ಬೇಕಿತ್ತು? ಪ್ರಸಾದ. ಓ ಸುನು, ನೀವ್ ಹೀಗೆ ಮರಿತಾ ಕೂತಿದ್ರೆ ನಾವು ಬಿಸ್ನೆಸ್ ಮಾಡ್ದ ಹಾಗೆ ಇದೆ. ಭಾಷು, ನೀವ್ ಮೇಕಪ್ ಮಾಡ್ಕೊಳಕ್ ಬಿಟ್ಟು ಏನಾದ್ರೂ ಐಡಿಯಾ ಮಾಡ್ಬಾರ್ದಾ? ಏನು, ಬಾಡಿಗೆ ಶುಗರ್ ಮತ್ತೆ ಕೆಫೈನ್ ಬಿದ್ರೆ ಮೈಂಡ್ ಆಕ್ಟಿವೇಟ್ ಆಗುತ್ತೆ. ಹೌದಲ್ಲ? ಈಗ ನಾವ್ ತಿಂದಿದ್ದು ಆಯ್ತು, ಕುಡ್ದಿದ್ದು ಆಯ್ತು, ನಮ್ ಮೀಟಿಂಗ್ ಕತೆ ನೋಡೋಣ. ನಮ್ದಂತೂ ಮೀಟಿಂಗ್ ಹೆಸರಿನಲ್ಲಿ ಈಟಿಂಗೇ ಜಾಸ್ತಿ ಆಗುತ್ತೆ. ಸರಿಯಾಗಿ ಹೇಳಿದೆ ರೂಪ, ನೀವ್ ಮಾತಾಡಲ್ಲ ಒಂದು ಇಲ್ಲ, ನಾನು ಹೋಗ್ತೀನಪ್ಪ. ನನಗೆ ಅಡಿಗೆ ಕೆಲಸ ಸಿಕ್ಕಾಪಟ್ಟೆ ಇದೆ. ಅಡಿಗೆ ಏನ್ ಮಾಡಬೇಕು ಅಂತ ಕೂಡ ಡಿಸೈಡ್ ಮಾಡಿಲ್ಲ ಇನ್ನು. ಹೌದಲ್ವ ಸುನು, ನಮಗಂತೂ ಬೆಳಗ್ಗೆ ಏನ್ ತಿಂಡಿ ಮಾಡೋದು, ಮಧ್ಯಾಹ್ನಕ್ಕೆ ಏನ್ ಅಡಿಗೆ ಮಾಡೋದು, ಸಾಯಂಕಾಲಕ್ಕೆ ಏನ್ ಸ್ನಾಕ್ಸ್ ಮಾಡೋದು, ರಾತ್ರಿಗೆ ಏನ್ ಅಡಿಗೆ ಮಾಡೋದು, ಆರಾಮಾಗಿ ಮಲ್ಗಣ ಅಂತ ಹೋಗುವಷ್ಟೊಳಗೆ ಮತ್ತೆ ನಾಳೆ ಬೆಳಗ್ಗೆ ಏನಪ್ಪ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋದೇ ಆಗೋಗುತ್ತೆ ಅಲ್ವಾ? ಅದ್ರ ಬದಲು ನಮ್ಗೆ ಯಾರಾದ್ರೂ ಅಡಿಗೆ ಮಾಡ್ತಾನೆ ಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಅವ್ರ ಅಡಿಗೆ ಮಾಡ್ಕೊಡ್ತಾರೆ, ಆರಾಮಾಗಿ ತಿನ್ಬಹುದು. ತಿಂತೀರಾ? ತಿಂತೀರಾ? ತಿನ್ನೋದನ್ನ ನೀವೆಲ್ಲ ಚೆನ್ನಾಗೆ ಮಾಡ್ತೀರಾ. ತಿನ್ನೋದು ನಾನೇ, ನೀವೆಲ್ಲರೂ ಅಡಿಗೆ ಚೆನ್ನಾಗಿ ಮಾಡ್ತೀರಾ. ನೀವೆಲ್ರು ಅಡಿಗೆ ಚೆನ್ನಾಗಿ ಮಾಡ್ತೀರಾ, ನಾನು ಮಾರ್ಕೆಟಿಂಗ್ ಚೆನ್ನಾಗಿ ಮಾಡ್ತೀನಿ, ಯಾಕೆ ನಾವೆಲ್ಲರೂ ಸೇರ್ಕೊಂಡು ಫುಡ್ ಕೇಟರಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬಾರ್ದು? ಪ್ರಶಾಂತ, ನಿನ್ನ ಬಾಯಿ ಕೋಟ್ಮೇಲೆ ಹಾಕ. ಹೌದಲ್ವಾ? ನಮ್ಮ ಅಡಿಗೆನಲ್ಲಿ ರುಚಿ ಶುಚಿ ಇವೆರಡಿದ್ರೆ ಸಾಕು. ಈಗಂತೂ ಮನೆ ಅಡಿಗೆಗೆ ಡಿಮ್ಯಾಂಡ್ ತುಂಬಾ ಜಾಸ್ತಿ, ಜೊತೆಲಿ ದುಡ್ಡು ಜಾಸ್ತಿ. ಸರಿ, ಹಾಗಾದ್ರೆ ನಾಳೆಯಿಂದನೇ ಈರುಳ್ಳಿ. ಸರಿ.
ಸುನು, ನೀವೇನಾದ್ರೂ ಉಪ್ಪು ಹಾಕಿದ್ರ? ಉಪ್ಪ ಹಾಕದ್ನ ಇಲ್ವಾ? ಶೋ ಸುನು, ಬೇಗ ಹೇಳಿ, ನೀವೇನಾದ್ರೂ ಉಪ್ಪು ಹಾಕಿದ್ರ ಇಲ್ವಾ? ಹಾಕಿಲ್ಲ ಕಣೆ. ಖರ್ಚು ಕಡಿಮೆ ಇರಲಿ, ಲಾಭ ಜಾಸ್ತಿ ಸಿಗ್ಲಿ. ಅರ್ಥ ಆಯ್ತು ತಾನೇ?